ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಮ್ಮನೆ ಪಾಕ. ಇವತ್ತು ನಾವು ಮೆಣಸಿನ ಕಾಫಿ ಮಾಡೋದು ಹೇಗೆ ಅಂತ ತಿಳ್ಕೋಣ. ಈಗಿನ ವೆದರ್ಗೂ ಹೊರಗಡೆ ಇರೋ ಚಳಿಗೆ ಯೂಶಲಿ ಕೋಲ್ಡು, ಕಫ, ಕೆಮ್ಮು, ಗಂಟ್ಲು ಕಿರಿಕಿರಿ ಇದೆಲ್ಲ ಕಾಮನ್ನಾಗಿ ಆಗೇ ಆಗುತ್ತೆ ಎಲ್ಲರಿಗೂ. ಸೊ ಇದೊಂದೇ ಮಾಡ್ಕೊಂಡು ಕುಡಿದ್ರೆ ನಿಮ್ಗೆ ಅವೆಲ್ಲ ನಿವಾರಣೆ ಆಗುತ್ತೆ ಅಂತ ನಾನು ಹೇಳಲ್ಲ. ಬಟ್ ಗಂಟ್ಲು ನೋವಿದ್ದಾಗ ಈ ಥರದೊಂದು ಕಾಫಿ ಮಾಡ್ಕೊಂಡು ಕುಡಿದ್ರೆ ಗಂಟ್ಲಿಗೆ ಎಷ್ಟು ಆರಾಮ್ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ತಡ ಯಾಕೆ ಮಾಡೋದು, ತಿಳ್ಕೊಳ್ಳೋಣ ಹೇಗೆ ಮಾಡೋದು ಇದು ರೆಸಿಪಿ ಅಂತ. ಸೊ ಅದಕ್ಕೆ ಬೇಕಾಗಿರೋದು ಏನೇನಂತ ಅಂದರೆ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಒಣಶುಂಠಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 1/4 ಸ್ಪೂನಷ್ಟು ಅರಿಶಿನ, ಒಂದು 20 ಕಾಳು ಮೆಣಸು, ಅದನ್ನು ಸ್ವಲ್ಪ ಲೈಟಾಗಿ ಕುಟ್ಕೊಂಡಿದ್ದೀನಿ ಅಷ್ಟೇ. 1 ಲೋಟ ನೀರು. ಸೊ ಇವಾಗ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನೇನು ತೊಗೊಂಡಿದ್ದೀನಿ ಲೋಟ, ಅದರಲ್ಲಿ 1 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಫಸ್ಟು ಒಣಶುಂಠಿ ಪೌಡರು ಮತ್ತು ಧನಿಯಾ ಕಾಳು ಹಾಕ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಮತ್ತು ಕಾಳು ಮೆಣಸು ಇದಿಷ್ಟು ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಚೆನ್ನಾಗಿ ಕುದಿಬೇಕು. ಹೇಗೆ ಅಂತ ಅಂದರೆ, 1 ಗ್ಲಾಸ್ ನೀರು ನಾನೇನು ಹಾಕಿದ್ದೆ ಅದು ಕುದ್ದು ಅರ್ಧ ಗ್ಲಾಸಷ್ಟು ಬರಬೇಕು. ಸೊ ಅಷ್ಟು ಚೆನ್ನಾಗಿ ಕುದಿದ್ರೆ ಅದು ಅದರದ್ದೆಲ್ಲ ಏನು ಅಂಶಗಳಿರುತ್ತೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೆ ನೋಡಿ ಇವಾಗ ಎಷ್ಟು ಕುದ್ದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಫ್ಲೇವರ್ ನನಗೆ ಗೊತ್ತಾಗ್ತಿದೆ. ಸೊ ನೀವು ಟ್ರೈ ಮಾಡಿದಾಗ ನಿಮಗೂ ಅದು ಅನುಭವಕ್ಕೆ ಬರೋಕ್ಕಿದೆ. ಈಗ ನಾನು ಅದಕ್ಕೆ 1 ಲೋಟ ಅಷ್ಟು ಹಾಲು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಅರ್ಧ ಲೋಟ, 1.5 ಲೋಟ ಅಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ನೀರು ನಾನೇನು 1 ಲೋಟ ಹಾಕಿದ್ದೆ ಅದು ಕುದ್ದು ಅರ್ಧ ಲೋಟ ಆಗಿತ್ತು. ಸೊ ನಾನಿಲ್ಲಿ ಇಬ್ರಿಗೆ ಮಾಡ್ತಿರೋದ್ರಿಂದ ಈ ಅಳತೆಗೆ ಮಾಡ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ಜನಕ್ಕೆ ಬೇಕಂದರೆ ಸ್ವಲ್ಪ ನೀವು ಅಳತೆ ಪ್ರಕಾರ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಪ್ರಕಾರನ ನೀವು ಹೆಚ್ಚಿಸ್ಕೋಬೋದು. ಇದನ್ನು ಚೆನ್ನಾಗಿ ಬಾಯ್ಲ್ ಆಗಬೇಕು. ಒಂದು ನಿಮಿಷ ಆದರೂ ಕುದಿಬೇಕು ಚೆನ್ನಾಗಿ ಎಲ್ಲ. ನೋಡಿ ಉಪ್ಪು ಬಂದಿದೆ. ನಾನು ಅದನ್ನು ಸ್ಟವ್ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಸಿಮ್ಮಲ್ಲಿಟ್ಟು ಕುದಿಸ್ಕೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಕುದ್ದಿದೆ. ನಾನು ಅದಕ್ಕೆ ಒಂದು 3 ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಬೆಲ್ಲದ ಪುಡಿ. ಸೊ ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲ ಅಂದರೆ ಬೆಲ್ಲನೇ ಚೆಚ್ಚಿ ಹಾಕ್ಕೊಬೋದು. ಈ ಥರ ಗಂಟ್ಲು ನೋವು, ಈ ಥರ ಕೋಲ್ಡು, ಕಫ ಎಲ್ಲ ಇರುವಾಗ ಸಕ್ಕರೆಗಿನ್ನ ಬೆಲ್ಲ ಯೂಸ್ ಮಾಡೋದು ತುಂಬ ಒಳ್ಳೆಯದಂತ. ಈ ಬೆಲ್ಲ ಹಾಕಬೇಕಾದ್ರೆ ಏನು ಮಾಡಬೇಕಂದ್ರೆ, ಲಾಸ್ಟಲ್ಲೆಲ್ಲ ಕುದ್ದಾದ್ಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದ್ಸೋಕ್ಕೆ ಹೋಗಬೇಡಿ. ಬೆಲ್ಲ ಹಾಕಾದ್ಮೇಲೆ ಹಾಲು ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ನಾನು ಹಾಕ್ಬಿಟ್ಟು ಉರಿ ಜಾಸ್ತಿ ಮಾಡಿ ಆಫ್ ಮಾಡ್ಕೊತಾ ಇದ್ದೀನಿ ಸ್ಟವ್ನ. ಆಫ್ ಮಾಡಿಕೊಂಡೆ, ನೋಡಿದ್ರಲ್ಲ. ಸೊ ಬೆಲ್ಲ ಹಾಕಾದ್ಮೇಲೆ ಕುದ್ಸೋಕ್ಕೆ ಹೋದರೆ ಹಾಲು ಹೊಡ್ಕೊಳ್ಳುತ್ತೆ. ನಾನಿವಾಗ ಶೋಧಿಸ್ಕೊತಾ ಇದ್ದೀನಿ. ಇದು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೀವು ಕುಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಗಂಟ್ಲು ಕಿರಿಕಿರಿ ಸ್ವಲ್ಪ ಇದೆಲ್ಲ ಪ್ರಾಬ್ಲಮ್ ಇದ್ದರೆ ನಿಮಗೆ ಆರಾಮ ಅನಿಸುತ್ತೆ. ಸೊ ನೋಡಿ, ಶೋಧಿಸ್ಕೊಂಡಾಯ್ತು. ಈಗ ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ ಆಗಿದೆ. ನಾನು ಇಬ್ಬರಿಗೆ ಮಾಡಿರೋದ್ರಿಂದ 2 ಗ್ಲಾಸ್ ಆಗಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ನಿಮಗೆ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.